हेलो नमस्ते, ए वॉर्म वेलकम्स यू ऑल टुडे सेशन और ब्लॉक। यस्टरडे आई स्पोक ऑन सोशल अकाउंटिंग विच आई वॉज प्रेजेंटेड विद द हेल्प ऑफ PPT in the form of video, June 7, 2020. The same concept had been delivering lecturing on social accounting. I mean, it is a revision part. Yesterday I took a revision part on social income statement of current contemporary issues in accounting subject, in contemporary issues in accounting have been teaching to you people on, for today's social income statement. Today we will have a wonderful talk and have a classic session, a classic and numerical session we will have, and we will without delay we will look at a question which has been which is appeared in twice in previous year question papers, 2018 and 2017 question paper. But 2017 question paper amount was 20 lakh, but 2018 question paper 20 lakh 10,000. In 2017 first item was 20 lakh, then rest of the items are same. Okay, 2017, okay, here 10 marks question I am going to solve on social income statement. Yesterday have explained in detail with the help of format and some hints I gave you people, how do you compute and where do you show some items under social income statement, under the head of social income statement. So let's look at this question, observe the board and look at the question. We will have a question on whiteboard, 2018 VSKUB 2018 question paper, 10 marks question. This question arises in 2017 question for 5 marks. Same question, but amount only one item, only one beginning item amount was little difference. In 2017, 20 lakh, but 2018 question paper, 20 lakh 10,000. Only 10,000 had to be increased. And then rest of the items amounts are same. So it means I am going to solve two question papers in single video or class from the following information of Ramo Limited relating to the staff and community benefits. Prepare a statement classifying the various items under appropriate heads. Here look at the question. Here it clearly stated that Ramo Limited, relating to Ramo Limited is a company, they have took some incentives regarding staff and community. So here benefits to staff and benefits to community, and along with cost to prepare a statement classifying on the various items under appropriate heads. It means that these items have to be shown respective heads in social income statement. In social income statement, we have seen in the last video three heads, namely social benefits and cost to staff, Roman number 1, Roman number 2, social benefits and cost to the community, Roman number 3, social benefits and cost to general public. We were spoke in the last video. I spoke with you yesterday, last video, and we were discussed too. Look at this.
ಫಸ್ಟ್ ಅಂದರೆ ಈ ಕ್ವಶನಿನ ಅರ್ಥ ನಾವು ಒಂದೇ ಇದು ಈ ಕ್ವಶನ್ನು 10 ಮಾರ್ಕ್ಸ್ಗೆ 2018ರಲ್ಲಿ ಬಂದಿದೆ, 2017ರಲ್ಲಿ ಇದು 5 ಮಾರ್ಕ್ಸ್ಗೆ ಇದೇ ಕ್ವಶನ್ ಬಂದಿದೆ. ಈ ಅಮೌಂಟ್ ಮಾತ್ರ ಚೇಂಜ್ ಆಗಿದೆ 2018ರಲ್ಲಿ, ಉಳಿದೆಲ್ಲ ಐಟಮ್ಸ್ ಎಲ್ಲ ಅಮೌಂಟ್ಸ್ ಎಲ್ಲ ಸೇಮ್ ಇದೆ. ಸೊ ಒಂದು ವಿಡಿಯೋದಲ್ಲಿ 2 ವರ್ಷದ ಕ್ವಶನ್ ಪೇಪರ್ಸ್ ಅನ್ನು ಸಾಲ್ವ್ ಮಾಡ್ತಾ ಇದ್ದೀನಿ. 10 ಅಂಡ್ 5 ಮಾರ್ಕ್ಸ್, ಐ ಮೀನ್ ಟೋಟಲ್ 10 ಮಾರ್ಕ್ಸ್ಗೆ ಬರ್ಬೋದು, 5 ಮಾರ್ಕ್ಸ್ಗೆ ಬರ್ಬೋದು ಸಿಂಗಲ್ ಕ್ವಶನ್. ಈ ಹಿಂದಿನ ತರಗತಿಯಲ್ಲಿ ನಾವೆಲ್ಲ ಡಿಸ್ಕಸ್ ಮಾಡಿದ್ವಿ ಒಂದು ಇನ್ಕಮ್ ಸ್ಟೇಟ್ಮೆಂಟನ್ನು ಒಂದು ಫಾರ್ಮೆಟ್ ಹಾಕೋದ್ರ ಮೂಲಕ ಬೋರ್ಡ್ ಮೇಲೆ ನಿನ್ನೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಅದ್ರ ಬೇಸಿಸ್ ಮೇಲೆ ಕ್ವಶನ್ಸನ್ನು ಸಾಲ್ವ್ ಮಾಡ್ತೀವಿ, ಸಾಲ್ವ್ ಮಾಡೋಣ ಈಗ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ಐಟಮ್ಸ್ ಏನಿದೆ, ಈ ಐಟಮ್ಸನ್ನು ಯಾವ್ಯಾವ ಹೆಡ್ ಕೆಳಗಡೆ ಹಾಕಬೇಕು ಅನ್ನೋದೇ 10 ಮಾರ್ಕ್ಸಿನ ಕ್ವಶನ್. ಐ ಮೀನ್ ದೀಸ್ ಆರ್ ದ ಐಟಮ್ಸ್ ಶುಡ್ ಬಿ ಶೋನ್ ಇನ್ ದ ರೆಸ್ಪೆಕ್ಟ್ ಟು ಹೆಡ್ಸ್. ಸಂಬಂಧಪಟ್ಟಿರ್ತಕ್ಕಂಥ ತಲೆ ಬರಹದ ಕೆಳಗಡೆ ಈ ಐಟಮ್ಸನ್ನು ತೋರಿಸ್ತಾ ಹೋದರೆ ಅದು 10 ಮಾರ್ಕ್ಸ್ ಸಿಗ್ತದೆ. ಇಲ್ಲಿ ಫಸ್ಟ್ ಎನ್ವಿರಾನ್ಮೆಂಟಲ್ ಇಂಪ್ರೂವ್ಮೆಂಟ್ಸ್ ಅಂತ ಇದೆ. ಎನ್ವಿರಾನ್ಮೆಂಟಲ್ ಇಂಪ್ರೂವ್ಮೆಂಟ್ಸ್ ರಿಲೇಟಿಂಗ್ ಟು ದ ಕಮ್ಯುನಿಟಿ, ಸೊ ಇಟ್ ಮೀನ್ಸ್ ಇಟ್ ಶುಡ್ ಬಿ ಶೋನ್ ಅಂಡರ್ ಸೋಷಿಯಲ್ ಬೆನಿಫಿಟ್ಸ್ ಟು ಕಮ್ಯುನಿಟಿ. ಇಟ್ ಮೀನ್ಸ್ ಇನ್ ದ ಫಾರ್ಮ್ ಆಫ್ ಇಟ್ ಇಸ್ ಎ ಇನ್ಕಮ್ ಟು ದ ಕಮ್ಯುನಿಟಿ. ಇಟ್ ಸೀಮ್ಸ್ ಟು ಬಿ ಇನ್ಕಮ್ ಟು ದ ಇನ್ಕಮ್ ಇನ್ ದ ಫಾರ್ಮ್ ಆಫ್ ಇನ್ಕಮ್ ಇಟ್ ಸೀಮ್ಸ್ ಇನ್ಕಮ್ ಟು ದ ಕಮ್ಯುನಿಟಿ. ದಟ್ಸ್ ವೈ ಇಟ್ ಈಸ್ ಶೋನ್ ಅಂಡರ್ ಸೋಷಿಯಲ್ ಬೆನಿಫಿಟ್ಸ್. ಬೆಟರ್ ಯು ಪೀಪಲ್ ರಿಮೆಂಬರ್ ಎಸ್ಟರ್ಡೇ ಕ್ಲಾಸ್ ಆ್ಯಂಡ್ ಅಲಾಂಗ್ ವಿತ್ ಎಸ್ಟರ್ಡೇ ಐ ಪುಟ್ ಸಮ್ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಐಟಮ್ಸ್ ಅಲಾಂಗ್ ವಿತ್ ಫಾರ್ಮೆಟ್. ಐ ಮೀನ್ ಫಾರ್ಮೆಟ್ ಇನ್ ದ ಫಾರ್ಮೆಟ್ ಐ ಹ್ಯಾವ್ ಪುಟ್ ಸೋ ಮೆನಿ ಎಕ್ಸಾಂಪಲ್ಸ್. ಓಕೆ, ಹಿಂದಿನ ನಿನ್ನೆ ಕ್ಲಾಸಲ್ಲಿ ಕೆಲವೊಂದು ಐಟಮ್ಸನ್ನು ಎಲ್ಲೆಲ್ಲಿ ಹಾಕಬೇಕು ಅನ್ನೋದನ್ನು ಅಂದರೆ ಯಾವ ಸ್ಪೆಸಿಮನ್ ಅನ್ನು ಹೇಳಿದ್ದೆ. ಸೊ ಅದೇ ಥರ ಇದನ್ನ ಎನ್ವಿರಾನ್ಮೆಂಟಲ್ ಇಂಪ್ರೂವ್ಮೆಂಟ್ಸ್ ವಿ ಹ್ಯಾವ್ ಟು ಶೋನ್ ಅಂಡರ್ ದ ಹೆಡ್ ಆಫ್ ಸೋಷಿಯಲ್ ಬೆನಿಫಿಟ್ಸ್ ಟು ದ ಸೋಷಿಯಲ್ ಬೆನಿಫಿಟ್ಸ್ ಟು ದ ಕಮ್ಯುನಿಟಿ. ನೆಕ್ಸ್ಟ್ ಮೆಡಿಕಲ್ ಫೆಸಿಲಿಟೀಸ್, ಇಟ್ ಈಸ್ ಯೂಶ್ವಲಿ ಸ್ಟಾಫ್. ಓಕೆ, ಎವ್ರಿ ಬಿಸ್ನೆಸ್ ಆರ್ಗನೈಸೇಷನ್ ಆರ್ ಕಂಪನಿ ಆರ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಯೂಶ್ವಲಿ ದ ಮೆಡಿಕಲ್ ಫೆಸಿಲಿಟೀಸ್ ಪ್ರೊವೈಡಿಂಗ್ ಟು ದ ಸ್ಟಾಫ್. ಈವನ್ ಯೂಶ್ವಲಿ ಐ ಎಸ್ಟರ್ಡೇ ಐ ಕೋಟ್ ಸಮ್ ಎಕ್ಸಾಂಪಲ್ಸ್ ಟು. ಸೊ ಮೆಡಿಕಲ್ ಫೆಸಿಲಿಟೀಸ್ ಶೋನ್ ಅಂಡರ್ ಹಿಯರ್ ಫಸ್ಟ್ ಒನ್ ರೋಮನ್ ನಂಬರ್ 2 ಅಂಡರ್ ಎ ಅಕಾರ್ಡಿಂಗ್ ಟು ದ ಫಾರ್ಮೆಟ್. ರೋಮನ್ ನಂಬರ್ 2 ಅಂಡರ್ ಎ. ಹಿಯರ್ ಸೆಕೆಂಡ್ ಒನ್ ಮೆಡಿಕಲ್ ಫೆಸಿಲಿಟೀಸ್ ಶುಡ್ ಬಿ ಶೋನ್ ರೋಮನ್ ನಂಬರ್ 1 ಅಂಡರ್ ಎ. ಐ ಮೀನ್ ಸೋಷಿಯಲ್ ಬೆನಿಫಿಟ್ಸ್ ಅಂಡ್ ಕಾಸ್ಟ್ಸ್ ಟು ದ ಸ್ಟಾಫ್ ಅಂಡರ್ ಸೋಷಿಯಲ್ ಬೆನಿಫಿಟ್ಸ್ ಅಂಡ್ ಕಾಸ್ಟ್ ಟು ಸ್ಟಾಫ್ ದೇರ್ ಆರ್ ಟು ಫರ್ದರ್ ಕ್ಲಾಸಿಫಿಕೇಷನ್. ಐ ಮೀನ್ ಫರ್ದರ್ ಕ್ಲಾಸಿಫಿಕೇಷನ್ಸ್ ಆರ್ ಟು, ನೇಮ್ಲಿ ಸೋಷಿಯಲ್ ಬೆನಿಫಿಟ್ಸ್ ಟು ದ ಸ್ಟಾಫ್, ಸೋಷಿಯಲ್ ಕಾಸ್ಟ್ ಟು ದ ಸ್ಟಾಫ್. ಲುಕ್ ಅಟ್ ದಿಸ್ ಇಯರ್ ಇಯರ್ ಸೋಷಿಯಲ್ ಬೆನಿಫಿಟ್ಸ್ ಅಂಡ್ ಕಾಸ್ಟ್ ಟು ದ ಸ್ಟಾಫ್ ಇಯರ್ ಟು ಐಟಮ್ಸ್ ಸೋಷಿಯಲ್ ಬೆನಿಫಿಟ್ಸ್ ಟು ದ ಸ್ಟಾಫ್, ಸೋಷಿಯಲ್ ಕಾಸ್ಟ್ ಟು ದ ಸ್ಟಾಫ್. ನೆಕ್ಸ್ಟ್ ಸೇಮ್ ರೋಮನ್ ನಂಬರ್ 2 ಸೋಷಿಯಲ್ ಬೆನಿಫಿಟ್ಸ್ ಅಂಡ್ ಕಾಸ್ಟ್ ಟು ದ ಕಮ್ಯುನಿಟಿ ಅಂಡರ್ ರೋಮನ್ ನಂಬರ್ 2 ಐಟಮ್ಸ್ ಸೋಷಿಯಲ್ ಬೆನಿಫಿಟ್ ಟು ದ ಕಮ್ಯುನಿಟಿ, ಸೋಷಿಯಲ್ ಕಾಸ್ಟ್ ಟು ದ ಕಮ್ಯುನಿಟಿ. ಇಲ್ಲೇನು ವ್ಯತ್ಯಾಸ ಆಯಿತು, ಕಾಮನ್ ಸೋಷಿಯಲ್ ಬೆನಿಫಿಟ್ಸ್, ಇಲ್ಲಿ ಸೋಷಿಯಲ್ ಕಾಸ್ಟ್ಸ್, ಇಲ್ಲಿ ಸ್ಟಾಫ್ ಆಯಿತು, ಇಲ್ಲಿ ಕಮ್ಯುನಿಟಿ ಆಯಿತು. ಸೇಮ್ ಮೂರನೇ ರೋಮನ್ ಕೂಡ ಇದೆ. ಸೊ ಮೂರನೇ ರೋಮನ್ ಏನು ಹೇಳ್ತದೆ, ಸೋಷಿಯಲ್ ಬೆನಿಫಿಟ್ಸ್ ಅಂಡ್ ಕಾಸ್ಟ್ ಟು ದ ಜನರಲ್ ಪಬ್ಲಿಕ್ ಅಂತ ಬಂದ ಕೂಡಲೇ ಸ್ಟೇಟ್ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಫೆಸಿಲಿಟೀಸ್ ಬರ್ತದೆ, ಸರ್ವಿಸಸ್ ಬರ್ತದೆ, ಮತ್ತು ಎಕ್ಸ್ಪೆಂಡಿಚರ್ ಬರುತ್ತೆ. ಅದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ನೋಡ್ತಾ ಹೋಗೋಣ. ಲುಕ್ ಅಟ್ ದಿಸ್ ರೆಸ್ಟ್ ಆಫ್ ದ ಕ್ವಶನ್. ಮೆಡಿಕಲ್ ಫೆಸಿಲಿಟೀಸ್ ಇಟ್ಸ್ ಶೋನ್ ಅಂಡರ್ ಸೋಷಿಯಲ್ ಬೆನಿಫಿಟ್ ಟು ದ ಸ್ಟಾಫ್. ನೆಕ್ಸ್ಟ್ ಟ್ರೈನಿಂಗ್ ಅಂಡ್ ಪ್ರೋಗ್ರಾಮ್ಸ್. ಟ್ರೈನಿಂಗ್ ಪ್ರೋಗ್ರಾಮ್ಸ್ ಯೂಶ್ವಲಿ ಟು ಹೂಮ್ ದ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಪ್ರೊವೈಡೆಡ್, ಯಾರಿಗೆ ಕೊಡಲಾಗ್ತದೆ. ಯೂಶ್ವಲಿ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಆರ್ ಪ್ರೊವೈಡಿಂಗ್ ಟುವರ್ಡ್ಸ್ ದ ಸ್ಟಾಫ್, ದಟ್ಸ್ ವೈ ಇಟ್ ಈಸ್ ಕಮ್ಸ್ ಅಂಡರ್ ಸೋಷಿಯಲ್ ಬೆನಿಫಿಟ್ಸ್. ಬೆನಿಫಿಟ್ಟು ಯಾರಿಗೆ, ಸ್ಟಾಫಿಗೆ ದ ಬೆನಿಫಿಟ್ಸ್, ಯಾವ ಬೆನಿಫಿಟ್ಸು ಸೋಷಿಯಲಿಗೆ, ಯಾವುದು ಕಾಸ್ಟು, ಯಾವುದು ಬೆನಿಫಿಟ್ ಆಗುತ್ತೆ, ಯಾವುದು ಆದಾಯ ಆಗುತ್ತೆ, ಯಾವುದು ವೆಚ್ಚ ಆಗುತ್ತೆ ಅನ್ನೋದ್ರ ಬಗ್ಗೆ ಕ್ಲಾಸಿಫೈ ಮಾಡಲಿಕ್ಕೆ 10 ಮಾರ್ಕ್ಸ್. ನೆಕ್ಸ್ಟ್ ಹಿಯರ್ ಇಟ್ ಶುಡ್ ಬಿ ಶೋನ್ ಅಂಡರ್ ಸೋಷಿಯಲ್ ಬೆನಿಫಿಟ್ಸ್ ಸ್ಟಾಫ್ ಅಂಡ್ ಐ ಮೀನ್ ರೋಮನ್ ನಂಬರ್ ಒನ್ ಅಂಡರ್ ಎ. ನೆಕ್ಸ್ಟ್ ಜನರೇಷನ್ ಆಫ್ ಜಾಬ್ ಅಪರ್ಚುನಿಟೀಸ್. ಜಾಬ್ ಅಪರ್ಚುನಿಟೀಸ್ ಯೂಶ್ವಲಿ ನೀಡ್ಸ್ ಫಾರ್ ಕಮ್ಯುನಿಟಿ. ಇದು ಜಾಬ್ ಅಪರ್ಚುನಿಟೀಸ್ ಅನ್ನೋದು ಸಾಮಾನ್ಯವಾಗಿ ಕಮ್ಯುನಿಟಿಗೆ ಬೇಕಾಗುತ್ತೆ. ಸೊ ಜನರೇಷನ್ ಆಫ್ ಜಾಬ್ ಅಪರ್ಚುನಿಟಿ ಶೋನ್ ಅಂಡರ್ ರೋಮನ್ ನಂಬರ್ 2 ಅಂಡರ್ ಎ. ರೋಮನ್ ನಂಬರ್ 2 ಮತ್ತು
ಅಂಡರ್ ಎ ಪಾಯಿಂಟ್ ಎ ಅಂದರೆ ಯಾವುದು ಸೋಷಿಯಲ್ ಬೆನಿಫಿಟ್ಸ್ ಟು ದ ಕಮ್ಯುನಿಟಿ ಕೆಳಗಡೆ ತೋರಿಸ್ಬೇಕು ಓಕೆ ನೆಕ್ಸ್ಟ್ ಮುನ್ಸಿಪಲ್ ಟ್ಯಾಕ್ಸಸ್ ಮುನ್ಸಿಪಲ್ ಟ್ಯಾಕ್ಸಸ್ ಓಕೆ ಐ ವಿಲ್ ರಿಪೀಟ್ ಒನ್ಸ್ ಅಗೇನ್ ಐ ಮೀನ್ ಹಿಯರ್ ದಿಸ್ ಶುಡ್ ಬಿ ಶೋನ್ ರೋಮನ್ ನಂಬರ್ ಟು ಅಂಡರ್ ಎ ನೆಕ್ಸ್ಟ್ ದಿಸ್ ಒನ್ ರೋಮನ್ ನಂಬರ್ ಒನ್ ಎ ಓಕೆ ನೆಕ್ಸ್ಟ್ ಸೆಕೆಂಡ್ ಒನ್ ಐ ಮೀನ್ ಥರ್ಡ್ ಒನ್ ರೋಮನ್ ನಂಬರ್ ಒನ್ ಅಂಡರ್ ಎ ನೆಕ್ಸ್ಟ್ ಜನರೇಷನ್ ಆಫ್ ಜಾಬ್ ಆಪರ್ಚುನಿಟೀಸ್ ರೋಮನ್ ನಂಬರ್ ಟು ಅಂಡರ್ ಎ ಲುಕ್ ಅಟ್ ದ ಫಾರ್ಮೆಟ್ ಓಕೆ ನೆಕ್ಸ್ಟ್ ಮುನ್ಸಿಪಲ್ ಟ್ಯಾಕ್ಸಸ್ ಮುನ್ಸಿಪಲ್ ಟ್ಯಾಕ್ಸಸ್ ಯೂಶ್ವಲಿ ರೋಮನ್ ನಂಬರ್ ಟ್ಯಾಕ್ಸಸ್ ಆರ್ ಪ್ರೊವೈಡಿಂಗ್ ಟುವರ್ಡ್ಸ್ ದ ಕಮ್ಯುನಿಟಿ ಇನ್ ದ ಫಾರ್ಮ್ ಸೊ ದಟ್ಸ್ ವೈ ಮುನ್ಸಿಪಲ್ ಟ್ಯಾಕ್ಸಸ್ ದಿಸ್ ಆಲ್ಸೋ ಕಮ್ಸ್ ಅಂಡರ್ ರೋಮನ್ ನಂಬರ್ ಟು ಅಂಡರ್ ಎ ಐ ಮೀನ್ ಇಟ್ ಈಸ್ ಅ ಟರ್ಮ್ ಸೋಷಿಯಲ್ ಬೆನಿಫಿಟ್ಸ್ ಟು ದ ಕಮ್ಯುನಿಟಿ ನೆಕ್ಸ್ಟ್ ಇನ್ಕ್ರೀಸ್ ಇನ್ ದ ಕಾಸ್ಟ್ ಆಫ್ ಲಿವಿಂಗ್ ಇನ್ ದ ವಿನ್ ಸಿಟಿ ಡ್ಯೂ ಟು ಎ ಥರ್ಮಲ್ ಪವರ್ ಸ್ಟೇಷನ್ ರುಪೀಸ್ 16,55,000 ಇಟ್ ಈಸ್ ಎ ಎಕ್ಸ್ಪೆಂಡಿಚರ್ ಫಾರ್ ದ ಪರ್ಪಸ್ ಆಫ್ ಕಾಸ್ಟ್ ಆಫ್ ಲಿವಿಂಗ್ ಇಂಡೆಕ್ಸ್ ಟುವರ್ಡ್ಸ್ ದ ಕಮ್ಯುನಿಟಿ ಫಾರ್ ದ ಪರ್ಪ ಐ ಮೀನ್ ಥರ್ಮಲ್ ಪವರ್ ಸ್ಟೇಷನ್ ಸೊ ದಿಸ್ ಇಸ್ ಇನ್ಕ್ರೀಸ್ ಇನ್ ದ ಕಾಸ್ಟ್ ಆಫ್ ಲಿವಿಂಗ್ ಐ ಮೀನ್ ಇನ್ ದ ಫಾರ್ಮ್ ಆಫ್ ಕಾಸ್ಟ್ ಆಫ್ ಲಿವಿಂಗ್ ಯೂಶ್ವಲಿ ಇನ್ಕ್ರೀಸಸ್ ಇನ್ ದ ಫಾರ್ಮ್ ಆಫ್ ಫುಡ್ ಅಂದರೆ ಸಾರಿ ಇನ್ಕ್ರೀಸಸ್ ಯೂಶ್ವಲಿ ಸಮ್ ಐಟಮ್ಸ್ ಇನ್ಕ್ರೀಸಸ್ ಆನ್ ಸಮ್ ಐಟಮ್ಸ್ ಲೈಕ್ ವಿಚ್ ಆರ್ ದ ಐಟಮ್ಸ್ ಇನ್ಕ್ಲೂಡೆಡ್ ವಿಚ್ ಆರ್ ದ ಐಟಮ್ಸ್ ಆರ್ ಇನ್ಕ್ಲೂಡೆಡ್ ಕಾಸ್ಟ್ ಆಫ್ ಲಿವಿಂಗ್ ಇಂಡೆಕ್ಸ್ ಐ ಮೀನ್ ವಾಟ್ ಆರ್ ದ ಐಟಮ್ಸ್ ಆರ್ ಇನ್ಕ್ಲೂಡೆಡ್ ಸಿ ಎಲ್ ಐ ಎಕ್ಸಾಂಪಲ್ ಫುಡ್ ರೆಂಟ್ ಕ್ಲಾತಿಂಗ್ ಮಿಸ್ಲೇನಿಯಸ್ ಫುಡ್ ರೆಂಟ್ ಕ್ಲಾತಿಂಗ್ ಅಂಡ್ ಮಿಸ್ಲೇನಿಯಸ್ ಎಕ್ಸೆಟ್ರಾ ಓಕೆ ದಿಸ್ ಇಸ್ ಕಮ್ಸ್ ಅಂಡರ್ ರೋಮನ್ ನಂಬರ್ ಟು ಅಂಡರ್ ಬಿ ಐ ಮೀನ್ ಸೋಷಿಯಲ್ ಬೆನಿಫಿಟ್ಸ್ ಸಾರಿ ಸೋಷಿಯಲ್ ಕಾಸ್ಟ್ಸ್ ಸೋಷಿಯಲ್ ಕಾಸ್ಟ್ಸ್ ಈ ಐಟಮು ಸೋಷಿಯಲ್ ಸೋಷಿಯಲ್ ಕಾಸ್ಟ್ ಟು ದ ಕಮ್ಯುನಿಟಿ ಅಂದರೆ ರೋಮನ್ ನಂಬರ್ ಟು ಬಿನಲ್ಲಿ ಬರ್ತದೆ ನೆಕ್ಸ್ಟ್ ಕನ್ಸೆಷನಲ್ ಟ್ರಾನ್ಸ್ಪೋರ್ಟ್ ವಾಟರ್ ಸಪ್ಲೈ ಯೂಶ್ವಲಿ ವಾಟರ್ ಸಪ್ಲೈ ಮತ್ತು ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ ಯಾರಿಗೆ ಬೇಕಾಗುತ್ತೆ ಸೊ ಸಾಮಾನ್ಯವಾಗಿ ಎಂಪ್ಲಾಯೀಸ್ಗೆ ಯೂಶ್ವಲಿ ಬರುತ್ತೆ ಸೊ ಇಟ್ ಈಸ್ ಕಮ್ಸ್ ಅಂಡರ್ ರೋಮನ್ ನಂಬರ್ ಒನ್ ಅಂಡರ್ ಎ ಇಟ್ ಮೀನ್ಸ್ ಸೋಷಿಯಲ್ ಬೆನಿಫಿಟ್ಸ್ ಟು ದ ಸ್ಟಾಫ್ ಅಂದರೆ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಎಂಪ್ಲಾಯಿ ಟ್ರಾನ್ಸ್ಫರ್ ಮಾಡಲಿ ಅಂದರೆ ಐ ಮೀನ್ ಟ್ರಾನ್ಸ್ಪೋರ್ಟೇಷನ್ ಅವಶ್ಯಕತೆ ಇದೆ ಯು ಕ್ಯಾನ್ ಗೋ ಥ್ರೂ ದ ಫಾರ್ಮೆಟ್ ಯು ಕ್ಯಾನ್ ಫೈಂಡ್ ದೀಸ್ ಕನ್ಸೆಷನಲ್ ಟ್ರಾನ್ಸ್ಪೋರ್ಟ್ ಆ್ಯಂಡ್ ವಾಟ್ ಇಸ್ ಸೆವೆಂತ್ ಪಾಯಿಂಟ್ ಈಸ್ ಟು ಬಿ ಶೋನ್ ಅಂಡರ್ ರೋಮನ್ ನಂಬರ್ ಒನ್ ಅಂಡ್ ಎ ಐ ಮೀನ್ ಸೋಷಿಯಲ್ ಬೆನಿಫಿಟ್ ಟು ದ ಸ್ಟಾಫ್ ನೆಕ್ಸ್ಟ್ ಏತ್ ಪಾಯಿಂಟ್ ಇಟ್ ಮೀನ್ಸ್ ಕನ್ಸೆಷನಲ್ ಟ್ರಾನ್ಸ್ಪೋರ್ಟ್ ವಾಟರ್ ಸಪ್ಲೈ ಫಾರ್ ದ ಸ್ಟಾಫ್ ಸೊ ಟ್ರಾನ್ಸ್ಪೋರ್ಟ್ ಮೀನ್ಸ್ ಟು ಅಂಡ್ ಫ್ರಮ್ ಟು ಅಂಡ್ ಫ್ರೋ ಫ್ರಮ್ ಒನ್ ಪ್ಲೇಸ್ ಟು ಅನದರ್ ಪ್ಲೇಸ್ ದ ಟ್ರಾನ್ಸ್ಪೋರ್ಟ್ ಫೆಸಿಲಿಟೀಸ್ ನೀಡ್ಸ್ ಫಾರ್ ಸ್ಟಾಫ್ ಫಾರ್ ದ ಪರ್ಪಸ್ ಆಫ್ ಎಂಪ್ಲಾಯ್ಮೆಂಟ್ ಸೊ ಇಟ್ ಈಸ್ ಕಮ್ಸ್ ಅಂಡರ್ ರೋಮನ್ ನಂಬರ್ ಒನ್ ಎ ನೆಕ್ಸ್ಟ್ ಎಕ್ಸ್ಟ್ರಾ ವರ್ಕ್ ಪುಟ್ ಬೈ ಸ್ಟಾಫ್ ಆ್ಯಂಡ್ ಆಫೀಸರ್ಸ್ ಫಾರ್ ಡ್ರಾಟ್ ರಿಲೀಫ್ ರುಪೀಸ್ 18,50,000 ಹಿಯರ್ ಎಕ್ಸ್ಟ್ರಾ ವರ್ಕ್ ಐ ಮೀನ್ OT ಅಕಾರ್ಡಿಂಗ್ ಟು ದ ಫ್ಯಾಕ್ಟ್ರಿ ಆ್ಯಕ್ಟ್ 1948 ದ ಎವರಿ ವರ್ಕರ್ ಹ್ಯಾಸ್ ಟು ಪರ್ಫಾರ್ಮ್ ಹಿಸ್ ಡ್ಯೂಟೀಸ್ ಐ ಮೀನ್ ವರ್ಕ್ ಮ್ಯಾಕ್ಸಿಮಮ್ 8 hours ಇಫ್ ಎಕ್ಸೀಡ್ಸ್ 8 hours ಇಟ್ ಇಸ್ ಕೌಂಟ್ಸ್ ಹ್ಯಾಸ್ OT ಓವರ್ ಟೈಮ್ ಆರ್ ಎಕ್ಸ್ಟ್ರಾ ವರ್ಕ್ ಪುಟ್ ಬೈ ಸ್ಟಾಫ್ ಅಂಡ್ ಆಫೀಸರ್ಸ್ ಫಾರ್ ಡ್ರಾಟ್ ರಿಲೀಫ್ 18,50,000 ಇಟ್ ಈಸ್ ಕಮ್ಸ್ ಅಂಡರ್ ಸೋಷಿಯಲ್ ಕಾಸ್ಟ್ ಟು ದ ಸ್ಟಾಫ್ ಬಿಕಾಸ್ ಎಕ್ಸ್ಟ್ರಾ ಅಮೌಂಟ್ ಹ್ಯಾಸ್ ಟು ಬಿ ಪೇಡ್ ಬೈ ದ ಕಂಪನಿ ಆರ್ ಆರ್ ಬಿಸ್ನೆಸ್ ಆರ್ಗನೈಸೇಷನ್ ಆರ್ ಎನಿ ಎಂಟರ್ಪ್ರೈಸಸ್ ಟು ಇನ್ಕರ್ ಎಕ್ಸ್ಟ್ರಾ ಅಮೌಂಟ್ ಸೊ ದಟ್ಸ್ ವೈ ಟು ಹೂಮ್ ದ ಎಕ್ಸ್ಟ್ರಾ ಕಾಸ್ಟ್ ಇನ್ಕರ್ ಇಟ್ ಮೀನ್ಸ್ ಇಟ್ ಈಸ್ ಇನ್ಕರ್ಡ್ ಟುವರ್ಡ್ಸ್ ಎಂಪ್ಲಾಯೀಸ್ ಐ ಮೀನ್ ಸ್ಟಾಫ್ಸ್ ದಟ್ಸ್ ವೈ ಇಟ್ ಇಸ್ ಪುಟ್ ಅಂಡರ್ ರೋಮನ್ ನಂಬರ್ ಒನ್ ಅಂಡರ್ ಬಿ ಐ ಮೀನ್ ಸೋಷಿಯಲ್ ಕಾಸ್ಟ್ ಟು ದ ಸ್ಟಾಫ್ ನೆಕ್ಸ್ಟ್ ಲಿವ್ ಎನ್ಕೇಶ್ಮೆಂಟ್ ಆ್ಯಂಡ್ ಲಿವ್ ಟ್ರಾವೆಲ್ ಬೆನಿಫಿಟ್ಸ್ ಯೂಶ್ವಲಿ ಇಟ್ ಈಸ್ ಎ ಬೆನಿಫಿಟ್
Here Roman number 1 BO is over. Here look at this leave encashmentum, leave travel benefit usually usually helps to employees. So it is a benefit to the employees. So that's why Roman number 1 under A. Roman number 1 under A. I mean encashment and leave travel benefits usually. This helps to the staff, I mean employees. So it is shown under Roman number 1 under A. It means social benefit to the staff. Social benefit to the staff. So it's put under social benefits to the staff under Roman number 1 under A. Next 10th point, educational facilities for children of staff members. It's clearly stated that it is a facility. So it is benefit. Indirectly it is benefit to the staff. That's why it is shown Roman number 1 under A. Andre idu ಇವಿಷ್ಟು ಬೆನಿಫಿಟ್ಸ್ ಆಗುತ್ತೆ ಸ್ಟಾಫಿಗೆ. ಸೊ ಬೆನಿಫಿಟ್ಸ್ ಆಗೋದ್ರಿಂದ ಈಗ ಯಾರಾದರೂ ಲೀವ್ ಎನ್ಕ್ಯಾಶ್ಮೆಂಟು ಮತ್ತು ಲೀವ್ ಟ್ರಾವೆಲ್ ಅಂದರೆ ರಜೆಗಳನ್ನು ರಜೆ ಪರವಾಗಿ ಟ್ರಾವೆಲ್ ಹೋಗಲಿಕ್ಕೆ ಕಂಪ್ನಿಗಳು ಏನಾದರೂ ಎಂಪ್ಲಾಯೀಸ್ ಕೊಟ್ಟರೆ ಅದು ಬೆನಿಫಿಟ್ಟು. ಸೊ ಅದೇ ಥರ ಎಜುಕೇಷನ್ ಫೆಸಿಲಿಟೀಸ್ ಇದು ಎಜುಕೇಷನ್ ಫೆಸಿಲಿಟೀಸು ಸ್ಟಾಫ್ ಅಂದರೆ ಕಂಪ್ನಿ ಇರ್ತಕ್ಕಂಥ ಕಂಪ್ನಿ ವರ್ಕ್ ಮಾಡ್ತಕ್ಕಂಥ ಎಂಪ್ಲಾಯೀಸ್ ಮಕ್ಕಳಿಗೆ ಕೆಲವೊಂದು ಎಜುಕೇಷನ್ ಫೆಸಿಲಿಟೀಸ್ ಕೊಟ್ಟರೆ ಅದು ಬೆನಿಫಿಟ್ ಆಗುತ್ತೆ. ಸೊ ಹಾಗಾಗಿ ರೋಮನ್ ನಂಬರ್ 1 ಏನು ಹೇಳ್ತದೆ, ಸೋಷಿಯಲ್ ಬೆನಿಫಿಟ್ಸ್ ಆ್ಯಂಡ್ ಕಾಸ್ಟ್ ಟು ದ ಸ್ಟಾಫ್. ಹಂಗಾಗಿ ರೋಮನ್ ನಂಬರ್ 1 ಅಲ್ಲಿ ಎರಡು ಪಾಯಿಂಟು, ಸೋಷಿಯಲ್ ಬೆನಿಫಿಟ್ಸ್ ಆ್ಯಂಡ್ ಸೋಷಿಯಲ್ ಕಾಸ್ಟ್. ಹಂಗಾಗಿ ಸೋಷಿಯಲ್ ಬೆನಿಫಿಟ್ಸ್ ಅನ್ನು ಹಾಕ್ಬೇಕು. ನೆಕ್ಸ್ಟ್ 11th ಪಾಯಿಂಟ್, ಸಬ್ಸಿಡೈಸ್ಡ್ ಕ್ಯಾಂಟೀನ್ ಫೆಸಿಲಿಟೀಸ್. ಸೊ ಇಟ್ ಈಸ್ ಕ್ಯಾಂಟೀನ್, ಇಟ್ ಮೀನ್ಸ್ ಇಟ್ ಈಸ್ ಬೆನಿಫಿಟ್ಸ್. ಇಟ್ ಈಸ್ ಬೆನಿಫಿಟ್ಸ್ ಟು ದ ಸ್ಟಾಫ್ ಇನ್ ಎನಿ ಬಿಸಿನೆಸ್ ಆರ್ಗನೈಸೇಷನ್ ಆರ್ ಎನಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಆರ್ ಎನಿ ಕಾರ್ಪೊರೇಟ್ ಬಾಡಿ ಆರ್ ಕಂಪನಿ. ಸೊ ಇಟ್ ಈಸ್ ಕಮ್ಸ್ ಅಂಡರ್ ರೋಮನ್ ನಂಬರ್ 1, ರೋಮನ್ ನಂಬರ್ 1 ಅಂಡರ್ ಎ. ಐ ಮೀನ್ ಸೋಷಿಯಲ್ ಬೆನಿಫಿಟ್ಸ್, ಸೋಷಿಯಲ್ ಬೆನಿಫಿಟ್ ಟು ದ ಸ್ಟಾಫ್. ನೆಕ್ಸ್ಟ್ ಫೈನಲಿ ಲಾಸ್ಟ್ ಒನ್, ಜನರೇಷನ್ ಆಫ್ ಬಿಸ್ನೆಸ್. ಸೊ ಯೂಶ್ವಲಿ ಕ್ರಿಯೇಷನ್ ಆಫ್ ದ ಬಿಸ್ನೆಸ್ ಆಪರ್ಚುನಿಟೀಸ್ ಟು ಹೋಮ್ ಫಾರ್ ದ ಸೊಸೈಟಿ ಫಾರ್ ದ ಕಮ್ಯುನಿಟಿ. ಸೊ ದಟ್ಸ್ ವೈ ಇಟ್ ಈಸ್ ಪುಟ್ ಅಂಡರ್ ರೋಮನ್ ನಂಬರ್ 2, ರೋಮನ್ ನಂಬರ್ 2 ಅಂಡರ್ ಎ. ಐ ಮೀನ್ ಸೋಷಿಯಲ್ ಬೆನಿಫಿಟ್ಸ್ ಟು ದ ಕಮ್ಯುನಿಟಿ. ದಿಸ್ ಈಸ್ ದ ಕ್ವಶನ್ ಐ ಹ್ಯಾವ್ ಎಕ್ಸ್ಪ್ಲೇನ್ಡ್ ಟೋಟಲಿ. ಐ ಹ್ಯಾವ್ ಎಕ್ಸ್ಪ್ಲೇನ್ಡ್ ದ ಕ್ವಶನ್, ದೆನ್ ವಿ ವಿಲ್ ಮೂವ್ ಆನ್ ಸೊಲ್ಯೂಷನ್. ಐ ವಿಲ್ ಶೋ ದಿಸ್ ಐಟಮ್ಸ್, ಐ ವಿಲ್ ಶೋ ದಿಸ್ ಐಟಮ್ಸ್ ಇನ್ ಪ್ರೆಸೆಂಟೇಷನ್. ಐ ಮೀನ್ ಸೊಲ್ಯೂಷನ್, ಟೇಕ್ ಎ ಹೋಲ್ ಲುಕ್. ಓಕೆ, ಬೆಟರ್ ಯು ಪೀಪಲ್ ಟೇಕ್ ಡೌನ್ ದ ಸ್ಕ್ರೀನ್ ಶಾಟ್, ಇಟ್ ಹೆಲ್ಪ್ಸ್ ಟು ಯು. ಟು ಪೀಪಲ್ ಟೇಕ್ ಡೌನ್ ದ ಕ್ವಶನ್, ದೆನ್ ಫಾಲೋ ಸೊಲ್ಯೂಷನ್, ಯು ಕ್ಯಾನ್ ಏಬಲ್ ಟು ಅಂಡರ್ಸ್ಟ್ಯಾಂಡ್. ಫಸ್ಟ್ ಯು ಟೇಕ್ ಡೌನ್ ದ ಕ್ವಶನ್, ಫಸ್ಟ್ ಯು ಟೇಕ್ ಡೌನ್ ದ ಕ್ವಶನ್ ಆ್ಯಂಡ್ ಫಾಲೋ ದ ವಿಡಿಯೋ. ಐ ಆಮ್ ಗೋಯಿಂಗ್ ಟು ರನ್ ದಿಸ್ ಕ್ವಶನ್. ಆಫ್ಟರ್ ಎಕ್ಸ್ಪ್ಲೇನ್ ದ ಕ್ವಶನ್, ಜಸ್ಟ್ ಐ ಪೋಸ್ಟೆಡ್ ಆನ್ಸರ್. ಐ ಮೀನ್ I would explain clearly which is the question appeared in 2017 and 18 for 10 marks and 5 marks, the same question which has appeared twice. First, you before going to see this solution, I mean the solution to those questions, better you people take down the question and follow the presentation, I mean this video, then you can able to understand. So here VSKV 2017 and 18 for 10 marks. Just as I said before, explain the question. The solution is here presented here. So first statement relating to the staff and community, ORR, income statement. Question in Indian survey, even though 15 ಅಥವಾ 20 ಅಥವಾ 1 ನಿಮಿಷದ ಹಿಂದೆ ನಾನು ಕ್ವಶನ್ ಅನ್ನು ಎಕ್ಸ್ಪ್ಲೇನ್ ಮಾಡಿದೆ. ಅದಕ್ಕೆ ಕ್ವಶನ್ ಎಕ್ಸ್ಪ್ಲೇನ್ ಮಾಡಿದ್ರೆ ಅದನ್ನು ಪ್ರೆಸೆಂಟೇಷನ್ ಅನ್ನು ಮಾಡಿದ್ದೀನಿ. ಸೊ ಹಿಯರ್ ಫಸ್ಟ್ ಇನ್ಕಮ್ ಸ್ಟೇಟ್ಮೆಂಟ್ ಅಂದ್ರೆ ಅಥವಾ ಸ್ಟೇಟ್ಮೆಂಟ್ ರಿಲೇಟಿಂಗ್ ಟು ದ ಸ್ಟಾಫ್ ಅಂಡ್ ಕಮ್ಯುನಿಟಿ ಅಂಡರ್ ರೋಮನ್ ನಂಬರ್ 1, ಸೋಷಿಯಲ್ ಬೆನಿಫಿಟ್ಸ್ ಅಂಡ್ ಕಾಸ್ಟ್ ಟು ದ ಸ್ಟಾಫ್. ಹಿಯರ್ ಅಂಡರ್ ರೋಮನ್ ನಂಬರ್ 1 ಫರ್ದರ್ ಕ್ಲಾಸಿಫಿಕೇಷನ್ಸ್ ಆರ್ 2, ಲೈಕ್ ಸೋಷಿಯಲ್ ಬೆನಿಫಿಟ್ಸ್ ಫಸ್ಟ್ ಅಂಡ್ ಸೋಷಿಯಲ್ ಕಾಸ್ಟ್. Social benefits to the staff, social cost to the staff. First, social benefits under Roman number 1A, social benefit to the staff. What are the social benefits? According to the question,
ಕ್ವಶನಲ್ಲಿ ಕೊಟ್ಟಿರ್ತಕ್ಕಂಥ ಐಟಮ್ಸ್ ಅನ್ನು ಪ್ರೆಸೆಂಟ್ ಮಾಡಿದ್ದೀನಿ. ಸೊ ಇದು ವೇ ಆಫ್ ಪ್ರೆಸೆಂಟೇಷನ್. ಮೆಡಿಕಲ್ ಫೆಸಿಲಿಟೀಸ್ ಯೂಶ್ವಲಿ ಕಮ್ಸ್ ಅಂಡರ್ ದ ಸೋಷಿಯಲ್ ಬೆನಿಫಿಟ್ ಟು ದ ಸ್ಟಾಫ್ 45 lakh. ದೆನ್ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಇಟ್ ಈಸ್ ಆಲ್ಸೋ ಕಮ್ಸ್ ಅಂಡರ್ ಸೋಷಿಯಲ್ ಬೆನಿಫಿಟ್ ಟು ದ ಸ್ಟಾಫ್ 10 lakh 24,000. ದೆನ್ ಕನ್ಸೆಷನಲ್ ಟ್ರಾನ್ಸ್ಪೋರ್ಟ್ ಒನ್ ವಾಟರ್ ಸಪ್ಲೈ ಟು ದ ಸ್ಟಾಫ್ ಇಟ್ ಈಸ್ ಕಮ್ಸ್ ಅಂಡರ್ ಆಲ್ಸೋ ಸೋಷಿಯಲ್ ಬೆನಿಫಿಟ್ಸ್ ಇನ್ ದ ಫಾರ್ಮ್ ಆಫ್ ಬೆನಿಫಿಟ್ಸ್. ಸೊ ಇಟ್ ಈಸ್ ಪುಟ್ ಅಂಡರ್ ಸೋಷಿಯಲ್ ಬೆನಿಫಿಟ್ ಟು ಸ್ಟಾಫ್ 11 lakh 25,000. ನೆಕ್ಸ್ಟ್ ಲಿವ್ ಎನ್ಕ್ಯಾಶ್ಮೆಂಟ್ ಲಿವ್ ಟ್ರಾವೆಲ್ ಲಿವ್ ಟ್ರಾವೆಲ್. ಸೊ ಹಿಯರ್ ದ ಯೂಶ್ವಲಿ ಲಿವ್ ಎನ್ಕ್ಯಾಶ್ಮೆಂಟ್ ಅಂಡ್ ಲಿವ್ ಟ್ರಾವೆಲ್ ದ ಕಂಪನಿ ಯೂಶ್ವಲಿ ಪೇಡ್ ಆರ್ ಫ್ರೀಕ್ವೆಂಟ್ಲಿ ಹ್ಯಾಸ್ ಟು ಪೇ ಎನಿ ಬಿಸ್ನೆಸ್ ಆರ್ಗನೈಸೇಷನ್ ಆರ್ ಕಾರ್ಪೊರೇಟ್ ಬಾಡಿ ಟು ದ ಸ್ಟಾಫ್ ಫಾರ್ ಎನ್ಕರೇಜಿಂಗ್ ಫಾರ್ ಎನ್ಕರೇಜ್ಮೆಂಟ್ ಅಲಾಂಗ್ ವಿತ್ ದ ಕಂಪನಿ ಗೆಟ್ಸ್ ಮೋರ್ ವರ್ಕ್ ಫ್ರಮ್ ದ ಎಂಪ್ಲಾಯೀಸ್ ಪ್ರೊವೈಡಿಂಗ್ ದೀಸ್ ಫೆಸಿಲಿಟೀಸ್ ಫಾರ್ ದ ಪರ್ಪಸ್ ಆಫ್ ಗೆಟಿಂಗ್ ಮೋರ್ ವರ್ಕ್. ಸೊ ದೀಸ್ ಆರ್ ದ ಲಿವ್ ಎನ್ಕ್ಯಾಶ್ಮೆಂಟ್. ಲಿವ್ ಎನ್ಕ್ಯಾಶ್ಮೆಂಟ್ ಆಲ್ರೆಡಿ ಇನ್ ಬಿಕಾಮ್ಸ್ ಫಿಫ್ತ್ ಸೆಮಿಸ್ಟರ್ ಇನ್ಕಮ್ ಟ್ಯಾಕ್ಸ್ ಸಬ್ಜೆಕ್ಟ್. ಲಿವ್ ಎನ್ಕ್ಯಾಶ್ಮೆಂಟ್ ಸಾಲ್ ಐ ಮೀನ್ ಲಿವ್ ಎನ್ಕ್ಯಾಶ್ಮೆಂಟ್ ಇಟ್ ಈಸ್ ದ ಎಂಪ್ಲಾಯೀಸ್ ಗೆಟ್ಸ್ ಎ ಲಿವ್ ಎನ್ಕ್ಯಾಶ್ಮೆಂಟ್ ಸ್ಯಾಲ್ರಿ ಆಫ್ಟರ್ ದೇರ್ ರಿಟೈರ್ಮೆಂಟ್ ಆರ್ ಬಿಫೋರ್ ದೇರ್ ರಿಟೈರ್ಮೆಂಟ್ ಇಫ್ ದೇ ಆರ್ ಗೆಟ್ ವಾಲಂಟರಿಲಿ ಐ ಮೀನ್ ಇಫ್ ದೇ ಆರ್ ವಿಶಸ್ ಟು ಗೆಟ್ ಇಫ್ ದೇ ಆರ್ ವಿಶ್ ದೇ ಕ್ಯಾನ್ ಗೆಟ್ ಬಿಫೋರ್ ರಿಟೈರ್ಮೆಂಟ್ ಆರ್ ಆಫ್ಟರ್ ರಿಟೈರ್ಮೆಂಟ್. ದೀಸ್ ಆರ್ ದ ಲಿವ್ ಎನ್ಕ್ಯಾಶ್ಮೆಂಟ್. ಐ ಮೀನ್ ಆ್ಯಸ್ ಪರ್ ದ ರೂಲ್ ಸಮ್ ಸಿಎಲ್ಸ್ ಆರ್ ದೇರ್ ಸೊ ಕ್ಯಾಶುವಲ್ ಲಿವ್ಸ್ ಇಫ್ ದೇ ಆರ್ ಅನೇಬಲ್ ಟು ಟೇಕ್ ಆರ್ ಟುಕ್ ಎನಿ ಲಿವ್ಸ್ ದೆನ್ ಗೌರ್ಮೆಂಟ್ ಆರ್ ಸೆಮಿ ಗೌರ್ಮೆಂಟ್ ಹ್ಯಾಸ್ ಟು ಪ್ರೊವೈಡ್ ಟು ದ ಸ್ಯಾಲರಿ. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಗಳಿಗೆ ಇಷ್ಟು ಸಹ ಲೀವ್ಸ್ ಅಂತ ಇರ್ತದೆ. ಅದು ಸೆಮಿ ಗೌರ್ಮೆಂಟ್ ಇರ್ಬೋದು ಸಹ ಗೌರ್ಮೆಂಟ್ ಇರ್ಬೋದು, ಅವರಿಗೆ ಕೆಲವೊಂದು ಲೀವ್ಸ್ ಕೊಟ್ಟಿರ್ತಾರೆ. ಆ ವರ್ಷದ ಇಷ್ಟು ಲೀವ್ ರಜೆಗಳನ್ನು ಬಳಸ್ಕೋಬೇಕಂತೇಳಿ ಅಷ್ಟು ಲೀವ್ಸನ್ನು ಬಳಸ್ಕೊಳ್ದೇ ಇದ್ದರೆ ಅದ್ರದ್ದೆಲ್ಲ ಸ್ಯಾಲ್ರಿನ ಲೀವ್ ಎನ್ಕ್ಯಾಶ್ಮೆಂಟ್ ಮಾಡ್ಬೋದು, ಅದು ಲೀವ್ ಎನ್ಕ್ಯಾಶ್ಮೆಂಟ್. ಆ ಥರ ಲೀವ್ ಟ್ರಾವೆಲ್ ಅಂದರೆ ಟ್ರಾವೆಲ್ ಮಾಡಲಿಕ್ಕೆ ಫ್ರೀ ಆಫ್ ಬೆನಿಫಿಟ್ಸನ್ನು ಅಂದರೆ ಟ್ರಾವೆಲ್ ಮಾಡಲಿಕ್ಕೆ ಟ್ರಾವೆಲ್ ಹೋಗಲಿಕ್ಕೆ ಅದಕ್ಕೂ ಲೀವ್ ಕೊಟ್ಟು ಅದಕ್ಕೆ ಬೆನಿಫಿಟ್ಸನ್ನು ಕೊಟ್ಟರೆ ಅದೆಲ್ಲ ಎಂಪ್ಲಾಯೀಸ್ಗೆ ಬೆನಿಫಿಟ್ ಆಗುತ್ತೆ. ಸೊ ಸೈನ್ ಸೋಷಿಯಲ್ ಬೆನಿಫಿಟ್ಸ್. ದೆನ್ ಎಜುಕೇಷನ್ ಬೆಸ್ಟ್ ಫೆಸಿಲಿಟೀಸ್ ಫಾರ್ ಚಿಲ್ಡ್ರನ್ ಆಫ್ ದ ಸ್ಟಾಫ್ 21 lakh 60,000. ಇದು ಅರ್ಲಿಯರ್ ಐ ಮೀನ್ ಲಾಸ್ಟ್ ಅಮೌಂಟ್ ವಾಸ್ 52 lakh. ಸೊ ಎನಿ ಎಜುಕೇಷನ್ ಫೆಸಿಲಿಟೀಸ್ ಪ್ರೊವೈಡೆಡ್ ಟು ದ ಸ್ಟಾಫ್ ಪ್ರೊವೈಡೆಡ್ ಟು ದ ಸ್ಟಾಫ್ ಐ ಮೀನ್ ಚಿಲ್ಡ್ರನ್ ಆಫ್ ದ ಸ್ಟಾಫ್ ಫಾರ್ ದ ಸೇಕ್ ಆಫ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ. ನೆಕ್ಸ್ಟ್ ಸಬ್ಸಿಡೈಸ್ಡ್ ಕ್ಯಾಂಟೀನ್ ಫೆಸಿಲಿಟೀಸ್. ಸೊ ಎವರಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಆರ್ ಮ್ಯಾನುಫ್ಯಾಕ್ಚರಿಂಗ್ ಕನ್ಸರ್ನ್ಸ್ ಹ್ಯಾಡ್ ಆರ್ ಹ್ಯಾಡ್ ಕ್ಯಾಂಟೀನ್ ಫೆಸಿಲಿಟೀಸ್ ಫಾರ್ ಲೆಸ್ ಪ್ರೈಸ್ ಫಾರ್ ಲೆಸ್ ಪ್ರೈಸ್ ಆಫ್ ದ ಲೆಸ್ ಪ್ರೈಸ್ ಫಾರ್ ದ ಫುಡ್ಸ್ ಇನ್ ಸರೌಂಡಿಂಗ್ ಐ ಮೀನ್ ವಿತಿನ್ ದ ಏರಿಯಾ ಆಫ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್. ಅಂದರೆ ಕಂಪನಿಗಳಲ್ಲಾಗಲಿ ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಉತ್ಪಾದನಾ ಘಟಕಗಳಾಗಲಿ ಕೆಲವೊಂದು ಫೆಸಿಲಿಟೀಸನ್ನು ಎಂಪ್ಲಾಯಿಗಳಿಗೆ ಆಹಾರದ ಫೆಸಿಲಿಟೀಸನ್ನು ಅಥವಾ ಕಡಿಮೆ ಪ್ರೈಸಲ್ಲಿ ಫುಡ್ಸನ್ನು ಕೊಡ್ತಕ್ಕಂಥದ್ದು. ಹೊರಗಡೆ ಹೋಗ್ದೇ ಒಳಗಡೆ ಒಂದು ಕ್ಯಾಂಟೀನ್ ಫೆಸಿಲಿಟೀಸ್ ಅಂತ ಮಾಡ್ತಾರೆ. ಎಕ್ಸಾಂಪಲ್ ಲೈಕ್ ಕಾಲೇಜಸಲ್ಲಿ ಕಾಲೇಜ್ನಲ್ಲಿ ನೋಡಿರ್ತೀರ ಕ್ಯಾಂಟೀನ್ಸ್ ಅಂತೇಳಿ. ಸೊ ಲೋ ಪ್ರೈಸಲ್ಲಿ ಒಳ್ಳೆಯ ಕ್ವಾಲಿಟಿ ಫುಡ್ಸನ್ನು ಪ್ರೊವೈಡ್ ಮಾಡಲಿಕ್ಕೆ ಕೆಲವೊಂದು ವಿತಿನ್ ದ ಆರ್ಗನೈಸೇಷನ್ ಅಥವಾ ವಿತಿನ್ ದ ಬಿಸ್ನೆಸ್ ಎಂಟರ್ಪ್ರೈಸ್ ವಿತಿನ್ ದ ಕಾರ್ಪೊರೇಟ್ ಬಾಡಿಗಳು ಎಸ್ಟಾಬ್ಲಿಷ್ ಮಾಡಿರ್ತಾರೆ. ದೇ ಆರ್ ಅಂದರೆ ಹೊರಗಿನ ಪ್ರೈಸ್ ಇದೆ ಆ್ಯಂಡ್ ಕಂಪೇರ್ಡ್ ಟು ಔಟ್ಸೈಡ್ ಫುಡ್ಸ್ ಇಟ್ ಇಸ್ ಲೆಸ್. ಸೊ ದೀಸ್ ಆರ್ ದ ಸೋಷಿಯಲ್ ಬೆನಿಫಿಟ್ ಟು ದ ಸ್ಟಾಫ್. ದ ಟೋಟಲ್ ವಿಲ್ ಬಿ 45 lakh + 10 lakh 25,000, 11 lakh 25,000, 52 lakh, 21 lakh 60,000, 14 lakh 40,000. ದ ಟೋಟಲ್ ವಿಲ್ ಬಿ 1 crore 54 lakh 50,000 ಈಸ್ ದ ಟೋಟಲ್ ಆಫ್ ಸೋಷಿಯಲ್ ಬೆನಿಫಿಟ್ಸ್ ಟು ದ ಸ್ಟಾಫ್. ಸೋಷಿಯಲ್ ಎ ಸೋಷಿಯಲ್ ಬೆನಿಫಿಟ್ಸ್ 1 crore 54 lakh 54 lakh 50,000. ನೆಕ್ಸ್ಟ್ ಅಂಡರ್ ರೋಮನ್ ನಂಬರ್ 1 ಐ ಮೀನ್ ರೋಮನ್ ನಂಬರ್ 1 ಅಂಡರ್ ಬಿ ಸೋಷಿಯಲ್ ಕಾಸ್ಟ್ ಟು ದ ಸ್ಟಾಫ್. ಹಿಯರ್ ಎಕ್ಸ್ಟ್ರಾ ವರ್ಕ್ ಪುಟ್ ಬೈ ಸ್ಟಾಫ್ ಅಂಡ್ ಆಫೀಸರ್ಸ್ ಫಾರ್ ಡ್ರಾಟ್ ರಿಲೀಫ್ ಇಟ್ ಈಸ್ ಎ ಅಡಿಷನಲ್ ಎಕ್ಸ್ಪೆಂಡಿಚರ್ ಟು ದ ಕಂಪನಿ ಆರ್ ಬಿಸ್ನೆಸ್ ಎಂಟರ್ಪ್ರೈಸಸ್. ಸೊ ಅಮೌಂಟ್ ವಾಸ್ 18 lakh 50,000. ಇಟ್ ಈಸ್ ಎ ಫಾರ್ಮ್ ಆಫ್ ಎಕ್ಸ್ಪೆಂಡಿಚರ್. ಸೊ ಇಟ್ ಈಸ್ ಎಕ್ಸ್ಟ್ರಾ ವರ್ಕ್ ಐ ಮೀನ್ ಇನ್ ದ ಫಾರ್ಮ್ ಆಫ್ OT ಆರ್ ಎನಿ ಥಿಂಗ್ ಪುಟ್ ಬೈ ಅವರ್ ಸ್ಟಾಫ್ ಆರ್ ಆಫೀಸರ್ಸ್ ಫಾರ್ ದ ಡ್ರಾಟ್ ರಿಲೀಫ್ ದಟ್ ಈಸ್ ಎ ಎಕ್ಸ್ಪೆಂಡಿಚರ್ ಆರ್ ಕಾಸ್ಟ್ ಟು ದ ಸ್ಟಾಫ್.
So it is comes under social cost to the staff. Only one amount is to be put under this. So 1,54,50,000 minus, I mean the one amount is total, I mean total B 18,50,000. No, the balance will be net social benefits A minus B. A minus B, A 1,54,50,000 minus B. Minus B 18,50,000. 18,50,000 balance will be 1,36,00,000 is the net social benefits. How it is to be, how it should be considered, considered as net social benefits. So here A more than B, I mean social benefits is more than social cost, the balance will be net social benefits. Otherwise, vice versa, if it is more than, total B is more than total A, the balance will be net social cost. Next, Roman number 2. Here Roman number 2, social benefits. Social benefits and the cost to the community. So staff is over. Next, cost to the community. Social benefits and cost. Benefits and cost. What are the social benefits to the staff community here? So under A, social benefits to the community. First one, environmental improvements. It's all for the community. It is environmental. It's relating to the community or society. So that's why it's a benefit to the community. So put under social benefits to the community. Next, second one, generation of job opportunities. It is for a social obligation. For the sake of social responsibility, the company takes some job or create some job opportunities to the community along with the society. So it is comes under social benefit to the community. Next, municipal taxes. If the company or business enterprise or business organization or any corporate bodies took any initiatives to pay municipal tax towards the community or behalf of the community to the government or municipality, so it is comes under social benefit to the community. So the amount was 10,75,000. It is 60,75,000. It is 20,10,000. First item 20,10,000. Second one 16,75,000. Third one 10,70,000. Then finally generation of business. I mean creation of the business opportunities for who are willing to face some risks, like entrepreneurs or some providing some generation to the business activities or providing social, for purpose of corporate social responsibility, the company takes create some business opportunities or activities for the public or the community. It is comes under social benefits to the community. So 25,00,000. These are the social benefits to the community. Next, make this totals 25,00,000 plus 10,70,000 plus 60,75,000, then 20,10,000. Now total A will be 1,16,55,000. Next, social cost, social benefits is over. Next, B, Roman number A is over. Roman number 2 under A is over. Under Roman number 2, B, social cost to the community. Here increasing in cost of living in the vicinity due to a thermal power station. For the purpose of cost of living index on rent, clothing, food, housing, miscellaneous. So cost of living index is increases, the company or business enterprises pays some more incentives or more benefits provided in the form of cost. I mean it is when the company pay extra cost payments in the for the purpose to meet some cost of living index. If they are company providing any cost of living index on rent, cost of living index on clothing, cost of living index on food, cost of living index on shelter, or cost of living index on miscellaneous, this is a form of expenditure, I mean cost to the community. So behalf of the community, company finding
paid any additional cost of living index expenditure. It is comes under social cost to the community. So 16,55,000. So total only one item is there. So total B is equal to 16,55,000. So 1 crore 16,55,000 minus 16,55,000. Here net social benefits to the community A minus B. A total 1 crore 16,55,000. Minus B total 16,55,000. The balance will be 1 crore. 1 crore. Then 1 crore that taken from here. I mean from here to here, only 1 crore 16,55,000. Then 16,55,000 minus only 1 crore. The total net social income 1 crore 36 lakh plus 1 crore. Total 2 lakh. 2 lakh. 2 crore 36 lakh is the net social income will be 1 crore 36 lakh plus 1 crore. Make this total, the total will be 2 crore 36 lakh. 2 crore 36 lakh net social income. This is a 10 marks question. So if you have any queries or doubts in whole presentation, look at the presentation according to the question which I was explained. I mean which I have been explained in past 10 minutes ago or 12 minutes ago. I totally explained the everything question. I mean, according to the question, I have presented the answer. I mean, presented on answer on whiteboard. If you have any queries or if you have any doubts, please put me in mail. My email ID is akimaruti@gmail.com. So I will come with in the next class, in the next block, 2019 question paper. I mean 2019 question paper I will come with in the next presentation for 10 marks which is appeared VSK question paper. Okay, if you like this presentation, please comment and share. Who's yet not to subscribe this channel, please subscribe for upcoming videos regarding contemporary institution accounting, income tax, cost accounting. I will come with next class in regarding the cost accounting for BCom under graduation. So thank you, have a nice day, have a progressive time, goodbye and good luck.